ನಮಸ್ಕಾರ ವೀಕ್ಷಕರೇ ವಿಶ್ವ ಹೃದಯ ದಿನದ ಪ್ರಯುಕ್ತ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪವನ್ ಕುಮಾರ್ ರಸಲ್ಕರ್ ಅವರಿದ್ದಾರೆ ಅವರೊಂದಿಗೆ ಚರ್ಚಿಸೋಣ ಡಾಕ್ಟರ್ ನಿಮ್ಮ ಒಂದು ಕಿರು ಪರಿಚಯವನ್ನು ನೀಡಿ ಪವನ್ ರಸಲ್ಕರ್ ಕನ್ಸಲ್ಟೆಂಟ್ ಕಾರ್ಡಿಯಾಲಜಿಸ್ಟ್ ಸಾಗರ್ ಆಸ್ಪತ್ರೆ ಬೆಂಗಳೂರು ಜಯನಗರ ಜೊತೆಗೆ ಯೂನಿಕ್ ಹೆಲ್ತ್ ಕೇರ್ ಸೆಂಟರ್ ಪದ್ಮನಾಭ ನಗರ ಮತ್ತೆ ರಾಜಾಜಿನಗರ ನಿಮಗೆ ನನ್ನ ಮೊದಲ ಪ್ರಶ್ನೆ ಹೃದಯಾಘಾತದ ಲಕ್ಷಣಗಳೇನು ನಿರ್ಬಂಧಿಸಿದ ಅಪಧಮನಿಯನ್ನು ಪತ್ತೆ ಹಚ್ಚಲು ಯಾವುದೇ ಸಾಮಾನ್ಯ ಪರೀಕ್ಷೆಯನ್ನು ಮಾಡಬಹುದೇ ಹಾರ್ಟ್ ಬ್ಲಾಕೇಜ್ ಲಕ್ಷಣೆ ಅಂದ್ರೆ ಟೆಕ್ನಿಕಲಿ ನಾವು ಅದನ್ನ ಸಿಂಪ್ಟಮ್ಸ್ ಅಂತೀವಿ ಅದು ಎರಡು ಪ್ರಕಾರ ಇರಬಹುದು ಒಂದು ನಾವು ಟಿಪಿಕಲ್ ಸಿಂಪ್ಟಮ್ಸ್ ಅಂತೀವಿ ಟಿಪಿಕಲ್ ಅಂದ್ರೆ ಸಾಮಾನ್ಯವಾಗಿ ಆಗೋದು ಅದರಲ್ಲಿ ಎದೆ ನೋವು ಎಂಜೈನಾ ಇದಕ್ಕೆ ಟೆಕ್ನಿಕಲಿ ಎಂಜೈನಾ ಅಂತೀವಿ ಜಾಸ್ತಿ ನಡೆದ್ರೆ ಮೆಟ್ಲು ಹತ್ತಿದ್ರೆ ಎದೆ ನೋವು ಬರೋದು ಕೂತ್ಕೊಂಡ್ರೆ ಕಮ್ಮಿ ಆಗೋದು ರೆಸ್ಟ್ ಮಾಡಿದ್ರೆ ಕಮ್ಮಿ ಆಗೋದು ಇದು ಟಿಪಿಕಲ್ ಹಾರ್ಟ್ ಬ್ಲಾಕೇಜ್ ಸಿಂಪ್ಟಮ್ ಇದಕ್ಕೆ ನಾವು ಎಂಜೈನಾ ಅಂತೀವಿ ಎರಡನೇದು ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಇರೋದು ಎ ಟಿಪಿಕಲ್ ಸಿಂಪ್ಟಮ್ಸ್ ಅಂದ್ರೆ ಇದು ಸಾಮಾನ್ಯವಾಗಿ ಈ ಸಿಂಪ್ಟಮ್ ಬರಲ್ಲ ದಿಸ್ ಇಸ್ ಕಾಲ್ಡ್ ಆಸ್ ಎ ಟಿಪಿಕಲ್ ಸಿಂಪ್ಟಮ್ಸ್ ಅಂದ್ರೆ ಎದೆ ನೋವು ಬಿಟ್ಟು ಬೇರೆ ಎಲ್ಲಾ ಸಿಂಪ್ಟಮ್ ಇರುತ್ತೆ ಎದೆ ಆರ್ಟ್ರಿ ಬ್ಲಾಕೇಜಸ್ ಅಲ್ಲಿ ಸೊ ನಿಮಗೆ ಗ್ಯಾಸ್ಟ್ರೈಟಿಸ್ ಇತ್ತು ಮಾತ್ರೆ ಗಿತ್ರೆ ಅಂತ ಕಮ್ಮಿ ಆಗ್ತಿರ್ಲಿಲ್ಲ ಅಂದ್ರೆ ಒಂದ್ಸಲ ಕಾರ್ಡಿಯಾಕ್ ಚೆಕಪ್ ECG ಇಕ್ಕೋ ಮಾಡ್ಕೊಳ್ಳೋದು ಬೆಟರ್ ಎರಡನೇ ಪ್ರಶ್ನೆ ಹೃದಯಾಘಾತದ ಮೊದಲು ನಮ್ಮ ದೇಹವು ನಮ್ಮನ್ನು ಎಚ್ಚರಿಸುತ್ತದೆ 90% ಆಫ್ ದ ಟೈಮ್ ಸೂಚನೆ ಕೊಡುತ್ತೆ ಏನು ಅಂದ್ರೆ ತುಂಬಾ ಎದೆ ನೋವಾಗೋದು ಇದೆಲ್ಲ ವೆರಿ ಕಾಮನ್ ಸಿಂಪ್ಟಮ್ಸ್ ಪ್ರಯರ್ ಟು ಎ ಹಾರ್ಟ್ ಅಟ್ಯಾಕ್ ಸ್ವಲ್ಪ ಜನದಲ್ಲಿ ಎಸ್ಪೆಷಲಿ ಡಯಾಬಿಟಿಕ್ ಪೇಷಂಟ್ಸ್ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ಅಥವಾ ತುಂಬಾ ಎಲ್ಡರ್ಲಿ 60 ವಯಸ್ಸಕ್ಕಿಂತ ಮೇಲೆ ಮತ್ತೊಂದು ಹೆಣ್ಮಕ್ಳು ಇವು ಮೂರು ಸಬ್ ಗ್ರೂಪ್ ಅಲ್ಲಿ ಎಲ್ಡರ್ಲಿ ಹೆಣ್ಮಕ್ಳು ಮತ್ತೆ ಸಕ್ಕರೆ ಕಾಯಿಲೆ ಇರೋದ್ರಲ್ಲಿ ಒಂದೊಂದ್ಸಲ ಈ ತರ ಸಿಂಪ್ಟಮ್ಸ್ ಜಾಸ್ತಿ ಬರಲ್ಲ ಸ್ವಲ್ಪನೇ ಸಿಂಪ್ಟಮ್ ಇರುತ್ತೆ ಮೇಜರ್ ಅಟ್ಯಾಕ್ ಆದ್ರೂ ಸಹ ಮುಂಚೆ ನೀವು ಏನೋ ಕೆಲಸ ಮಾಡ್ತಿದ್ರಿ ಅದೇ ಸೇಮ್ ಕೆಲಸ ಮಾಡಕ್ಕೆ ಆಗಲ್ಲ